ಮಧುರ ಮಕ್ಕಳೇ, ಸಂಗಮ ಯುಗದಲ್ಲಿ ಹೊಸ ಜ್ಞಾನ ತಂದೆ ನೀಡಿದಾನೆ. ನಾವೆಲ್ಲ ಆತ್ಮರು ಪಾತ್ರಧಾರಿಗಳು. ಒಬ್ಬರ ಪಾತ್ರ ಇನ್ನೊಬ್ಬರಿಗಲ್ಲ. ನಾಟಕ ಇದು ಬೇಹದ್ದಿನ ನಾಟಕ. ನಂಬರ್ 4 ಪಾತ್ರ ನಮಗೆಲ್ಲ. ಈರ್ಷ್ಯೆ ಬೇಡ, ಹೋಲಿಕೆ ಬೇಡ, ಹೀರೋ ಪಾತ್ರ ನಿಭಾಯಿಸಬೇಕೆಲ್ಲ. ಪಲ್ಲವಿ, ನಾವು ಆತ್ಮಿಕ ಕ್ಷತ್ರಿಯರು. ಶ್ರೀಮತದ ಪಥದ ಯೋಧರು. ಆತ್ಮಾಭಿಮಾನದಲ್ಲಿ ನೆಲೆಸಿದರೆ ಮಾಯೆ ಸೋಲು, ಜಯ ನಮದು. ಶಿವ ತಂದೆ ಪರಮಧಾಮದ ನಿವಾಸಿ, ಪರಮಾತ್ಮ ಶ್ರೇಷ್ಠಾತಿ ಶ್ರೇಷ್ಠ. ನಾವೆಲ್ಲ ಆತ್ಮರು ಅವನ ಮಕ್ಕಳೇ. ಇದು ಬೇಹದ್ದಿನ ತಂದೆ ಮಕ್ಕಳ ಸಂಬಂಧ. ಪರಮಧಾಮದಲ್ಲಿ ಆತ್ಮರ ಮನೆ. ಪಾತ್ರಗಳೆಲ್ಲ ಆತ್ಮದಲ್ಲೇ. ದೇಹಾಭಿಮಾನ ಬಿಟ್ಟಾಗಲೇ ಸತ್ಯಯುಗದ ಸಂಸ್ಕಾರ ಹುಟ್ಟೆ. ಪಲ್ಲವಿ, ನಾವು ಆತ್ಮಿಕ ಕ್ಷತ್ರಿಯರು. ಬೆಳಗ್ಗೆ ಬೆಳಗ್ಗೆ ಎದ್ದು ಅಭ್ಯಾಸ. ಬಾಬಾ ನೀನು ಎಷ್ಟು ಮಧುರ. ನೆನಪಿನ ಶಕ್ತಿಯಿಂದ ವಿಕರ್ಮ ನಾಶ. ಉಲ್ಟಾ ಸುಲ್ಟಾ ಸಂಕಲ್ಪ ದೂರ. ನೆನಪೇ ಯುಕ್ತಿ, ನೆನಪೇ ಶಸ್ತ್ರ. ಮಾಯೆ ಮೇಲೆ ಗೆಲುವಿನ ಮಾರ್ಗ. ಶ್ರೀಮತದಲ್ಲಿ ನಡೆಯುವವರಿಗೆ ಬಿರುಗಾಳಿಗೂ ಶಕ್ತಿ ಇಲ್ಲ ಅರ್ಥ. ಪಲ್ಲವಿ, ನಾವು ಆತ್ಮಿಕ ಕ್ಷತ್ರಿಯರು. ಬ್ರಾಹ್ಮಣರು ನಾವು ಶ್ರೇಷ್ಠ ಆತ್ಮರು. ಶೂದ್ರ ದೇವತೆಗಳಿಗಿಂತಲೂ ಉನ್ನತ. ಪ್ರದರ್ಶನಿ, ಸೇವೆ, ಜ್ಞಾನದಾನ. ಪ್ರಜೆಗಳು ರಾಜರು ತಯಾರಾಗತ. ರಾಜ ರಾಣಿ ಸಾಹುಕಾರ ಬಡವರು ಎಲ್ಲರ ಪಾತ್ರ ನಿಗದಿತ. ನಾಟಕದ ರಚಯಿತ ಒಬ್ಬನೇ, ಶಿವ ತಂದೆ ಜ್ಞಾನ ಸಾಗರ ಚಿತ. ಪಲ್ಲವಿ, ನಾವು ಆತ್ಮಿಕ ಕ್ಷತ್ರಿಯರು. ನರಕದಿಂದ ಸ್ವರ್ಗದ ಪ್ರಯಾಣ. ತಂದೆಯೇ ರಚಯಿತ, ತಂದೆಯೇ ದಾತ. ಲಕ್ಷ್ಮೀನಾರಾಯಣರ ರಾಜ್ಯ ಭಾಗ್ಯ ರಾಜಯೋಗದಿಂದಲೇ ಸಾಧಿತ. ಗೀತೆಯಲ್ಲೇ ರಾಜಯೋಗ ಭಗವಾನುವಾಚ ಸತ್ಯ ಮಾತು. ನರನಿಂದ ನಾರಾಯಣನಾಗುವ ಜ್ಞಾನ ನೀಡಿದ ತಂದೆ ನಮ್ಮ ಗುರು. ಪಲ್ಲವಿ, ನಾವು ಆತ್ಮಿಕ ಕ್ಷತ್ರಿಯರು. ಹರಿದ್ವಾರವೆಂದರೆ ಶಿವನ ದ್ವಾರ. ದುಃಖ ಹರ್ತ ಸುಖ ಕರ್ತ ತಂದೆ. ಪೂಜಾರಿಯಿಂದ ಪೂಜ್ಯರಾಗಿಸುವ ಸಂಗಮ ಯುಗದ ಮಹಿಮೆಯದೇ. ರುದ್ರಮಾಲೆ ವಿಷ್ಣುಪುರಿ ನಂಬರ್ 1 ಸ್ಥಾನ ನಮಗೆ. ಸ್ಥಿರರಾಗದ ಬ್ರಾಹ್ಮಣರೇ ಏರಿಳಿತ. ಎಚ್ಚರಿಕೆ ನಮಗೆ. ಪಲ್ಲವಿ, ನಾವು ಆತ್ಮಿಕ ಕ್ಷತ್ರಿಯರು. ನಾರು ಆತ್ಮಿಕ ಕ್ಷತ್ರಿಯರು. ಶ್ರೀಮತದ ಪಥ ಯೋಧರು. ಆತ್ಮಾಭಿಮಾನದಲ್ಲಿ ನೆಲೆಸಿದರೆ ಮಾಯೆ ಸೋಲು, ಜಯ ನಮದು.